ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ಭಾರತ ಕಂಡ ಇತಿಹಾಸದಲ್ಲಿ ಪವಿತ್ರವೆನಿಸಿದ ವಂಶ ಗಾಂಧಾರ ವಂಶ. ಆ ವಂಶವನ್ನೇ ಸರ್ವನಾಶಗೈದ ಭೂಮಿ ಇದೆ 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 ರುದ್ರಭೂಮಿ. ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ಅಂತ್ಯಕ್ರಿಯೆಗೈದ ಪುಣ್ಯ ಸ್ಥಳ. ಅಪ್ಪಾಜಿ, ಈ ಶಕುನಿ ಮಾಡುವ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಪಿತೃದೇವೋ ಭವ. ಸೌಭರಾಜ ಶಕುನಿ, ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನನನ್ನು ಆತನ ಶಪಥವನ್ನು ನಿರ್ವಹಿಸುತ್ತೇನೆ ಶಪಥವೇನಾಯಿ. ನಿನ್ನ ಪ್ರತಿಜ್ಞೆಯೇನಾಯಿತು ಶಕುನಿ? ನಿನ್ನ ರೋಷವೇನಾಯಿತು? ಏನಿ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ಮರುಳುಗಳೇ, ನಿಮ್ ಈ ವಕ್ರ ನುಡಿಯ ಆಕ್ರಂದನವನ್ನು ಸ್ಥಿರಗೊಳಿಸಿರಿ. ಏನಿ ಕುಕ್ಷಿ ಬಗೆಯುವ ಕುವಕ ಕಂಠದ ಕರ್ಕಶದ ಪ್ರಜ್ಞಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ನೃತ್ಯ. ಆ ಕಂಡ ಭರತ ಕಂಡಕ್ಕೆ ಕುಹ ಮೌತ್ಸರ್ಯದ ಮಹಾರಿಪುಣ. ಕಪಟ ದ್ಯೂತ ವಿದ್ಯ ವಿಶಾರದನಾದ ನರ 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 ರಾಕ್ಷಸ. ಈ ಪ್ರಚಂಡ ಸೌಬಲರಾಜ ಶಕುನಿಯೊಡನೆಯೋ ನಿಮ್ಮಗಳ ಸರಸ ಸೌದು ದುರ್ಯೋಧನ. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಹಾಗೂ ನನ್ನ ಜನ್ಮದಾತ, ಏ ಜನ್ಮದಾತ, ನನ್ನ ಜನ್ಮದಾತನನ್ನು ನಿನ್ನ ನಿನ್ನ ಕಗ್ಗತ್ತಲೆ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ಕೋಟಿ ಕೋಟಿ ಕಟಾರಿಗಳು ನನ್ನ ಗುಂಡಿಗೆಯನ್ನು ನಾಟಿ ನನ್ನ ಗುಂಡಿಗೆಯು ಈಗಲೂ ಸಿಡಿದಂತಾಗುತ್ತಿರುವುದು ಗೌರವೇಶ್ವರ. ನನ್ನ ಗುಂಡಿಗೆಯು ಈಗಲೂ ಸಿಡಿದಂತಾಗುತ್ತಿರುವುದು.
ದುರ್ಯೋಧನ, ಅಂದು ನೀನು ನಮಗೆ ನೀಡುತ್ತಿದ್ದ ಆ ಒಂದು ಇಡೀ ಅನ್ನ, ಒಂದು ಒಳದ ನೀರಿನಿಂದ ನಮ್ಮೆಲ್ಲರ ಕುಕ್ಷಿ ಬಾಧೆಗಳು ನೀಗುತ್ತಿರಲಿಲ್ಲ ಕೌರವ. ನಮ್ಮೆಲ್ಲರ ಕುಕ್ಷಿ ಬಾಧೆಗಳು ನೀಗುತ್ತಿರಲಿಲ್ಲ. ದುರ್ಯೋಧನ, ನನ್ನೀ ಸೇಡಿನ ಜ್ವಾಲೆಯು ದಗ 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 ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ. ದಗ ದಗ ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ. ಹರಡಿದ ನಾವು ಎಲ್ಲರೂ ಉಳಿಯುವುದೆಂದು ಕುರುವಂತದರು. ಹರಡಿದ ನಾವು ಎಲ್ಲರೂ ಉಳಿಯುವುದೆಂದು ಕುರುವಂತದರು. ದಗದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ. ಹೋಲಿಸಿ ನಮ್ಮನ್ನು ಗುರುಪತಿ ತನ್ನನು ತಲೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಗುರುಪತಿ ತನ್ನನು ತಲೆಯೊಳಗಿಟ್ಟನು. ಅತ್ತ ಮಂದಿರು ನೂರರು ನಾವು ನಮಗೊದಗಿದೆಯಳು ಸೆರೆ ಮನೆ ಸಾವು. ನಮಗೊದಗಿದೆಯಳು ಸೆರೆ ಮನೆ ಸಾವು. ಗಗದಗ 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 ನೆತ್ತಿದ ದುರ್ಯೋಧನ, ನೂರರಲ್ಲೊಬ್ಬನೇ ಉಳಿದಿರಲಿಲ್ಲ ಕಾಲವ ಬೇಗ. ದುರ್ಯೋಧನ, ನೂರರಲ್ಲೊಬ್ಬನೇ ಉಳಿದಿರಲಿಲ್ಲ ಕಾಲವ ಬೇಗ. ಎಮ್ಮರವಾಗಿದೆ ಎನ್ನ ಸೇಡು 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 ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು ಹೊಸೋಡ ಕೌರವನಾಗುವ. ಎಮ್ಮರವಾಗಿದೆ ಎಣ್ಣೆಯ ಸೇಡು ಹೊಸೋಡವೆನಿಸಿತು ಕೌರವನಾಡು. ದಗದಗ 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 ನೆತ್ತಿದ ದೇಶ ಜ್ವಾಲೆ ದಗದಗ ದಗದಗ ದಗದಗ. ಆ 100 ಜನರ ತುತ್ತನ್ನು ನನಗುಡಿಸಿ ಅವರ ಶತಶಕ್ತಿಗಳೆಲ್ಲ ನನಗೆ ದಾರೆ ಎತ್ತು ಸೇಡಿನ ವಾಗ್ಮಿಗಳೆಂಬ 100 ವರವಿಗಳಿಂದ ಶಕುನಿ ಶಕ್ನಿ ಶಕ್ತಿ ಎಂಬ ವನ್ನಾರವನ್ನಿಟ್ಟು ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ. ಅವರ ಮೃತದೇಹಗಳ ಹೋದೋಗುಚ್ಚವು ಈಗಲೂ ನನ್ನೀ ಶ್ರುತಿಪಟಲದಿಂದ ಅಚ್ಚಳಿಯದೆ ಉಳಿದು ನಿರಂತರ ಬಡವಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಗ್ಗಿ ಕುಶರಾಗಿರುವ ನನ್ನ ಶರೀರವನ್ನು ಕುಗ್ಗಿ ಕುಶರಾಗಿರುವ ನನ್ನ ಈ ಶರೀರವನ್ನು ಹಣು ಹಣು ಹಣುವಾಗಿ ಚಿತ್ರವಾಗಿ ತುಂಡು ತುಂಡಾಗಿ ತುಂಡರಿಸಿ ನೋಡಿದರು. ಸೇಡಿಗೆ ಸೇಡು ಪ್ರತಿಕಾರ ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ಅರಸಲು ಅಸಾಧ್ಯ. ದುರ್ಯೋಧನ, ನನ್ನನ್ನು ಅರಸಲು ಅಸಾಧ್ಯ. ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮದನ್ಮತ್ತನಾಗಿ ಮೇಟ್ಟಿರುವ ದುರುಳ ದುರ್ಯೋಧನನೇ ಕೇತು
ನಾವೇನು ಸಾಮಾನ್ಯರೇ? ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನೇ ಓಲೈಸಿಕೊಂಡು ರತ್ನ ಖಚಿತವಾದ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ವಿಜಯ ಸಾಮ್ರಾಟನಾಗಿ ಮೆರೆಯುವವರಾಗಿತ್ತು. ರಾಜಾದಿರಾಜ ರಾಜಮಾರ್ತಾಂಡ ಗಾಂಧಾರ ಸೋದರ ಎತ್ತಿನ ಸರ್ಪ ಸೌವನ ರಾಜ ಛತ್ರಪತಿ ಮಹಾರಾಜ್ ಕಿ ಬಹುಪರ ಕೌರವ, ರಾಜ್ಯ ನನ್ನದು, ಅಧಿಕಾರ ನನ್ನದು ಎಂದು ಕೊಬ್ಬಿ ಬೆಳೆಯುತ್ತಿರುವೇನು ಮೂಡ? ಇನ್ನೆಷ್ಟು ದಿನ ತಾನೇ ಇರುವುದು ಈ ನಿನ್ನ ಅಧಿಕಾರ ಬಲದಿಂದ ಕೊಬ್ಬಿ ಬೆಳೆಯುವ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಒಬ್ಬಿ ನಾನು ನೋಡುವೆ. ಅಧಿಕಾರ ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ಕರೆದಾಳೋ ಹಾಕಲಿದೆ ನಿನ್ನ ಮನದಲ್ಲಿ, ಕರೆದಾಳೋ ಹಾಕಲಿದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಕಟ್ಟಿದೆ ನನ್ನ ಮನದಲ್ಲಿ, ಕೊಲೆ ಮಾಡೋ ಕಟ್ಟಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಬ್ರಹ್ಮನ ತಪ್ಪ. ಕೌರವ, ಅಧಿಕಾರ ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದೂರದಲ್ಲಿ ವಹಿಸುವುದಿಲ್ಲ ವೀರ ಮಾತನು, ದೂರದಲ್ಲಿ ವಹಿಸುವುದಿಲ್ಲ ವೀರ ಮಾತನು, ನ್ಯಾಯವಾಗಿ ಕಾಣಬಿಡುವ ಪಾಪಕರಣ, ಅನ್ಯಾಯವಾಗಿ ಕಾಣಬಿಡುವ ಸೂತಕರಣನು, ಹಿಡಿದೆದ್ದು ನಿಲ್ಲುವನು ಭೀಮಸೇನನು, ಹಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುಟ್ಟಿಕೊಳ್ಳುವನು, ತನ್ನ ಕತ್ತಿಯಿಂದ ನಿನ್ನ ತೊಡೆಯ ಮುಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ,
ನಿನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪ ಓ ಬ್ರಹ್ಮನ ತಪ್ಪ ಕೌರವ ಅಧಿಕಾರ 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 ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ಈಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಒಪ್ಪಿ ನಾನು ನೋಡುವೆ ವಿಜಯ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಅಂದಿನ ನನ್ನೆಲ್ಲ ಹಾಸ್ಯಾಕಾಂಕ್ಷೆಗಳೆಲ್ಲವೂ ನಿನ್ನ ನಿನ್ನ ಕುತಂತ್ರದಿಂದ ಗಾಳಿ ಗೋಪುರವಾದ ದುರ್ಯೋಧನ ಗಾಳಿ ಗೋಪುರವಾದವು ಆದರೂ ಚಿಂತೆ ಗೌರವ ಆದರೂ ಚಿಂತೆ ಇಲ್ಲ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಘಟಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾದಂತೆ ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ಆ ವಜ್ರದಿಂದಲೇ ಛೇದಿಸಬೇಕು. ಆದರೆ ಇನ್ನಂತ ಮೋಸಗಾರರನ್ನ ಮೋಸದಿಂದಲೇ ಎಂಬ ಹಿರಿಯರ ನಾನು ನುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಗೆಳೆದು ಹೆಣ್ಣು ಮುಂದೆ ರಾಜ್ಯದಲ್ಲಿ ಅಶಾಂತಿ ಬಿರುಗಾಳಿಯನ್ನು ಎಬ್ಬಿಸಿ ರಕ್ತದ ಕೋಡಿಯನ್ನೇ ಹರಿಸಿ ಆ ನಿನ್ನ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ಆ ರಕ್ತದ ಕೋಡಿಯಲ್ಲೇ ಮುಳುಗಿಸಿದ ದುರ್ಯೋಧನ ರಕ್ತದ ಕೋಡಿಯಲ್ಲೇ ಮುಳುಗಿಸಿದರು. ಅಳಬೇಡಿ ಅಣ್ಣ ಅಳಬೇಡಿ ನನ್ನ ಹತಭಾಗ್ಯ ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ಈ ನಾಯಕರ ಸಾವಿನ ಭಯಾನಕ ದೃಶ್ಯವು ಕಾದ ಕಬ್ಬಿಣದ ಸಲಾಕೆಯ ಪರಿ ನನ್ನ ಕರುಳಿಗೆ ಇರಿಯುತ್ತಿರಲು ನನಗೆ ಸುಖ ಶಾಂತಿಯಲ್ಲಿ ಉದೋ ಪ್ರೇತಾತ್ಮಗಳೇ. ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ಓ ದುರ್ಯೋಧನ, ನಿನ್ನ 99 ಮಂದಿ ಸಹೋದರ ಚಿಂಡರುಂಡಗಳಿಂದ ನರಕದಲ್ಲಿ ನಿರಂಜನ ಮಾಡಿಸುವುದು. ಅಂದೇ ಈ ಶಕುನಿಗೆ ಆನಂದ, ಅಂದೇ ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಪಾಂಡವರ ಸಂಗ್ರಾಮ ಗುರುಕುಲ ವಂಶವೇ ನಿರ್ನಾಮ. ಪಾಂಡವರ ಸಂಗ್ರಾಮ ಗುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವದ ಜಯವೋ. ಪಾಂಡವರಿಗೆ ಜಯವೋ ಕೌರವದ ಜಯವೋ.
ಪಾಂಡವರಿಗೆ ಜಯ ಜಯ, ಕೌರವಗೆ ಅಪಜಯ. ಆನಂದ ಆನಂದ ಶಕುನಿ ಪರಮಾನಂದ, ಆನಂದ. ಸೇಡಿನ ಸರ್ಪದ ಹೇಳಿ ಸರಸವನಾಡಲು ಬಯಸುವೆಯ ಕುಂಡಿ. ಸೇಡಿನ ಸರ್ಪದ ಹೇಳಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ, ನಿನ್ನ ವಿನಾಶಕ್ಕೆ ನಾಡಿ ಆನಂದವನ ಹೊಂದುವೆಣ. ಅಂದೇ ಈ ಶಕುನಿಗೆ ಆನಂದ, ಅಂದೇ ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ, ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಆ ಕುರಿಯನ್ನು ರಣದಲ್ಲಿ ಕೊಂದುವೆ. ಕೌರವ ಕುರಿಗಳ ಆ ಕುರಿಯನ್ನು ರಣದಲ್ಲಿ ಕೊಂದುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿನ್ನೋ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿನ್ನೋ. ಆನಂದ ಆನಂದ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಪರಮಾತ್ಮ, ಪರಮಾತ್ಮ, ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವನು. ಕೃಷ್ಣಾರ್ಪಣಮಸ್ತು. ಎತ್ಕೊಟ್ರಣ, ಇದು ಬೇಡ ಜಾಸ್ತಿ. ಕೃಷ್ಣ ಪರಮಾತ್ಮ
ವಸುದೇವ ಬಾಲ ಬಣ್ಣಿಸಲವುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಬಣ್ಣಿಸಲವುದೇ ನಿನ್ನಯ ಲೀಲಾ ಬಣ್ಣಿಸಲವುದೇ ನಿನ್ನಯ ಲೀಲಾ ಬಣ್ಣಿಸಲವುದೇ ನಿನ್ನಯ ಲೀಲಾ ಬಣ್ಣಿಸಲವುದೇ ನಿನ್ನಯ ಲೀಲಾ ನೀರಜಲೋಚನ ತರುಜನ ತಾರ ನೀರಜಲೋಚನ ತರುಜನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮರೆ ಆಲಿಸಿ ಗೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ನೀಯನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಭಕ್ತ ಶಿರೋಮಣಿ ಕುಶಲವೇ? ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಸದವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ ಶಾಸ್ತ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಓ ವಿಜಯರ ಅರಸ ಮುಕ್ಕೋಟಿ ವಂದನವಯ್ಯ ಮುಚುಂದವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದ ಬೆಳಗಿದೆಯ ಮನ ಮಂದಿರದ ಅರಿಸಿದೆಯ ಅಂಧಕಾರ ಪದವೇ
ಕಾಲ ಕಳೆದುಳ್ಳು ಲೀಲೆಯಿಂದಾಡಿದ ಲೋಲಲೋಚನೆ ಪಂದೆಯಾದಂತೆ ಕಡುತಿಲೆಯಾದಯಿ ಎಡದ ಕಳೆದು ಅರಿಯ ಕಡುತಿಲೆಯಾದಯಿ ಎಡದ ಕಳೆದು ಅರಿಯ ಭವ್ಯ ಮೂರ್ತಿಯ ಮಾಡಿದೆಯಾ ಭವ್ಯ ಮೂರ್ತಿಯ ಮಾಡಿದೆಯಾ ತೆರಳ ಮರುಗೇಲಿ ದುರುಳ ನಿರೆನ್ನ ಕೊರಳನು ಮರುಗಿದೆಯಾ ತೆರಳ ಮರುಗೇಲಿ ದುರುಳ ನಿರೆನ್ನ ಕರುಳನು ಕೊರಳನು ಮರುಗಿದೆಯಾ ಕರಿಯ ಮರುಗೇಲಿ ಅರಿಯುತ್ತಾ ಬಂದು ಕರೆಯ ತೆರೆಯಲು ಬಿಡಿಸಿದೆಯಾ ಕರಿಯ ಮರುಗೇಲಿ ಅರಿಯುತ್ತಾ ಬಂದು ಕರೆಯ ತೆರೆಯಲು ಬಿಡಿಸಿದೆಯಾ ಅರಿಯದಂತ ಗುಣ ರೂಪವೇ ನಿನ್ನ ಚರಣಗಳು ಮನದೊಳಗೆ ಭಜಿಸುವೆ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಭಕ್ತ ಶಿರೋಮಣಿ ಕುಶಲವೇ? ಪರಮಾತ್ಮ ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿತ್ತಯ್ಯ ತಮ್ಮ ಪಾದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಮೊದಲು ಆಹಾರ ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಡಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಹಣು ಸ್ವರೂಪನಾದ ನಾನು ಏನು ತಾನೇ ಕೊಡಲಿ ದೇವಾ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ? ವಿದುರ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ಅರಿಯನೆ. ಅದಿರಲಿ, ಮೊದಲು ಏನಾದರೂ ಆಹಾರ ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ? ಕ್ಷೀರವೇ? ಕ್ಷೀರ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯಮೂಲ್ಯವಾದುದು. ಆದ್ದರಿಂದ ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಏಕೆ ವಿದುರ, ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದನು. ವಿದುರ, ನನಗರ್ಪಿತವಾದ ಮೇಲೆ ಅದರ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಿಲ್ಲವೇ? ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಇದೋ ಸ್ವೀಕರಿಸಿ. ವಿದುರ, ನೋಡಿದೆಯಾ? ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವೆಯ? ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲೆಯೂ ಸಹ ನೆನೆಯುವಂತಿಲ್ಲವೋ ದೇವ? ಏಕೆ ನೆನೆಯುವುದಿಲ್ಲ ವಿದುರ? ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯ? ಅದೋ ನೋಡು. ಪರಮಾತ್ಮ, ಬ್ರಹ್ಮಾಂಡದೀಶಂ ಮುನಿಯೋ ಭಕ್ತ ಪರಿಪಾಲಕಂ ಸಪ್ತಾರಮುನ್ವಸಿತಂ
ದಾನವ ಕುಲವಿದ ಪರಮಾತ್ಮ ಸಾಗರಾಜಯನ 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 ಮುರಳೀಧರ ಕರುಣಾಕರ ಪಾಲಿಸಿ ಮುರಳೀಧರ ಕರುಣಾಕರ ವಾಮನ ರೂಪದ ಬಲಿಹರ ನಿನ್ನ ನಾಮಾಗಿದೆಯದು ಬಲವಮರ ವಾಮನ ರೂಪದ ಬಲಿಹರ ನಿನ್ನ ನಾಮಾಗಿದೆಯದು ಬಲವಮರ ಪಾಮರದೊಳುನೆ ಕರುಣೆಯ ತೋರಿ ಪಾಮರದೊಳುನೆ ಕರುಣೆಯ ತೋರಿ ತಾಮದ ನೀಗಿದ ದಾಮೋದರ ತಾಮದ ನೀಗಿದ ದಾಮೋದರ ಸಾಗರಾಜಯನ ನಿರಸಾಗರಾಜಯನ ನಿರಸಾಗರಾಜಯನ ಮುರಳೀಧರ ಕರುಣಾಕರ ಪಾಲಿಸಿ ಮುರಳೀಧರ ಕರುಣಾಕರ ಪಾಲಿಸಿ ಶ್ರೀಧರ ಸಾಗರಾಜಯನ ನಿರಸಾಗರಾಜಯನ ನಿರಸಾಗರಾಜಯನ ಪರಮಾತ್ಮ ಕ್ಷೀರಸಾಗರ ಸೇನಾದ ನೀನು ನನ್ನನ್ನು ಕೃತಜ್ಞನ ಮಾಡಿದೆ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕರೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು. ವಿದುರ, ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಬಳಿಗೆ ಬರುತ್ತಿರು. ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ವಿಚಿತ್ರವಾದ ಪ್ರಸಂಗವು ನಡೆಯುವುದು. ಪರಮಾತ್ಮ, ನೀನು ಸಹ ನೋಡುವೆಯಂತೆ. ಪರಮಾತ್ಮ, ತಮ್ಮ ಇಚ್ಛೆಯಂತೆ ಆಗಲಿ. ಜಗದ ಜೀವನದ ಆಡಿಸಿ ಕೊನೆಸಿ ಮಾಯೆಯ ನಲಿಸಿ ಆಡಿಸಿ ಕೊನೆಸಿ ಮಾಯೆಯ ನಲಿಸಿ ಮನ ತಿಳಿಯುವ ಮೋಹನ ರೂಪ ದೇವ ಜಗದ
ನಿಮ್ಮ ಬಲ್ಲವನಿಲ್ಲ ಜಗದಲ್ಲಿ ಬದಳು ಬಲ್ಲ